ಮಾಧ್ಯಮ ಲೋಕದ ಪ್ರಪ್ರಥಮ ಪ್ರಯತ್ನವೊಂದನ್ನು ನಿಮ್ಮ ಮುಂದೆ ನಾವು ಇವತ್ತು ಇಡ್ತಾ ಇದ್ದೀವಿ. ಇದು ಕೊರೋನಾ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಏನ್ರಿ ಕೊರೋನಾದಲ್ಲಿ ಏನ್ರಿ ಪ್ರಯತ್ನ ನಿಮ್ಮದು ಅಂತ ನಿಮ್ಮ ಪ್ರಶ್ನೆಯ ಆ ಪ್ರಶ್ನೆಗೆ ಉತ್ತರ ನಮ್ಮ ಹತ್ರ ಇದೆ. ದಿಸ್ ಈಸ್ ಎ ಸೂಪರ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಆಫ್ ಪವರ್ ಟಿವಿ. ಪವರ್ ಟಿವಿ ಚೀನಾದಿಂದ ಗ್ರೌಂಡ್ ರಿಪೋರ್ಟ್ ನಡೆಸಿದೆ. ಕೊರೋನಾದಿಂದ ಜರ್ಜರಿತವಾದಂತಹ ಚೀನಾದ ಪರಿಸ್ಥಿತಿ ಇವಾಗ ಹೇಗಿದೆ? ನೀವು ಇಂಟರ್ನ್ಯಾಷನಲ್ ಮೀಡಿಯಾಗಳಲ್ಲಿ ಅಥವಾ ನ್ಯಾಷನಲ್ ಮೀಡಿಯಾಗಳಲ್ಲಿ ಮಾತ್ರ ಇದನ್ನ ನೋಡ್ತೀರಿ, ಕೇಳಿರ್ತೀರಿ ಅಥವಾ ವೆಬ್ಸೈಟ್ಗಳಲ್ಲಿ ಓದಿರ್ತೀರಿ. ಬಟ್ ಎ ಸ್ಟೇಟ್ ಲೆವೆಲ್ ಮೀಡಿಯಾ ಲೈಕ್ ಪವರ್ ಟಿವಿ ಹ್ಯಾಸ್ ಡನ್ ದಿಸ್ ಅಡ್ವೆಂಚರ್ ಟುಡೇ. 3,600 ಹೆಚ್ಚು ಜನ ಬಲಿಯಾದಂತಹ ಚೀನಾ ಈಗ ಹೇಗಿದೆ? ಸಹಜ ಸ್ಥಿತಿಯತ್ತ ಏನಾದರೂ ವಾಪಸ್ ಆಗ್ತಾ ಇದೆಯಾ? ಪವರ್ ಟಿವಿಯಲ್ಲಿ ಚೀನಾದ ನಗರವೊಂದರ ದೃಶ್ಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, ಅಲಾಂಗ್ ವಿತ್ ಅವರ್ ಕರೆಸ್ಪಾಂಡೆಂಟ್ ಇನ್ ಚೀನಾ. ಚೀನಾ ದೇಶದಲ್ಲಿ ಇವಾಗ ಕೊರೋನಾದ ಆತಂಕ ಆಲ್ಮೋಸ್ಟ್ ಮಾಯಾಗಿ ಹೋಗಿದೆ. ಎಂದಿನಂತೆ ಮಾಲ್ಗಳು ಮಾರುಕಟ್ಟೆಗಳು ಸ್ಟಾರ್ಟ್ ಆಗಿದ್ದಾವೆ. ಎಲ್ಲ ಮಾಲ್ಗಳಲ್ಲಿ ಕೂಡ ಜನ ಅತ್ಯಂತ ನಿರ್ಭಯವಾಗಿ ಓಡಾಡ್ತಾ ಇದ್ದಾರೆ. ಚೀನಾದ ಶೆನ್ಝನ್ ನಗರ, ಅಲ್ಲಿಂದ ನಮ್ಮ ಕರೆಸ್ಪಾಂಡೆಂಟ್ ಒಂದು ವಿಡಿಯೋ ಕಳಿಸ್ಕೊಟ್ಟಿದ್ದಾರೆ ನಮಗೆ. ಅಲ್ಲಿ ದಾಖಲಾದಂತಹ ವಿಡಿಯೋ, ಪವರ್ ಟಿವಿಗೆ ಹೋಗಿ ಕಳಿಸ್ಕೊಟ್ಟಿರುವಂತಹ ವಿಡಿಯೋ, ಆ ದೃಶ್ಯಾವಳಿಗಳನ್ನ ನಿಮ್ಮ ಮುಂದೆ ನಾವಿಡ್ತೇವೆ. ಸೂಪರ್ ಮಾರ್ಕೆಟ್ ಅಥವಾ ವೆಟ್ ಮಾರ್ಕೆಟ್ ಅಥವಾ ಮೀಟ್ ಮಾರ್ಕೆಟ್ ಅಥವಾ ಬೇರೆ ಬೇರೆ ಮಾಲ್ಗಳು, ರಸ್ತೆಯಲ್ಲಿ ಟ್ರಾಫಿಕ್ ಹೇಗಿದೆ, ಎಲ್ಲ ಡೀಟೇಲ್ಗಳು, ಆಲ್ ದೀಸ್ ಡೀಟೇಲ್ಸ್ ಆರ್ ಅವೈಲಬಲ್ ವಿತ್ ಪವರ್ ಟಿವಿ. ಲೈಫ್ ಅಷ್ಟು ನಾರ್ಮಲ್ ಆಗಿದೆ ಚೆನ್ನಾಗಿ, ನಮ್ಗೆ ಏನು ಭಯ ಅನಿಸ್ತಾ ಇಲ್ಲ. ಈಗ ಸೂಪರ್ ಮಾರ್ಕೆಟ್ ಹೋಗಲಿ, ಮೆಟ್ರೋ ಸ್ಟೇಷನ್ ಹೋಗಲಿ, ಎಲ್ಲೇ ಹೋದ್ರೂ ನಮ್ಗೆ ಏನು ಭಯ ಅನಿಸ್ತಾ ಇಲ್ಲ. ಇಲ್ಲಿ ಲೋಕಲ್ ಜನರಿಗೂ ಭಯ ಅನಿಸ್ತಾ ಇಲ್ಲ, ಇಲ್ಲಿ ತುಂಬ ಜಾಸ್ತಿ ಜನ ಇರ್ತಾರೆ. ವೀಕ್ ಡೇಸಲ್ಲಿ ಕಡಿಮೆ, ಅದು ವೀಕ್ ಡೇಸ್ ಇವತ್ತು, ಅದು ಇನ್ನು ಆಫೀಸ್ ಬಿಟ್ಟಿಲ್ಲ. ಇದು ಸಾಯಂಕಾಲ 5:30 ನಂತರ ನೀವು ತುಂಬ ಜನ ನೋಡ್ಬೋದು. ಸೊ ಇಲ್ಲಿ ಲೈಫ್ ಈಗ ತುಂಬ ನಾರ್ಮಲ್ ಆಗ್ತಾ ಇದೆ. ಇಲ್ಲಿ ಜನರು, ಚೈನೀಸ್ ಜನರು ಅಂದರೆ ಇಲ್ಲಿ ಸೇಫ್ ಆಗಿ ಇದ್ದೀವಿ ಅಂತ ಅವ್ರ ಭಾವನೆ ಬರ್ತಾ ಇದೆ. ಹೊರಗಡೆ ಚೈನಾ ಬಿಟ್ಟು ಆಚೆ ಸೇಫ್ ಇಲ್ಲ, ಚೈನಾದಲ್ಲಿ ಸೇಫ್ ಇದೆ ಅಂತ ಅವ್ರಿಗೆ ಭಾವನೆ ಬರ್ತಾ ಇದೆ. ಇವಾಗ ಈ ಥರ ಇದೆ ಇಲ್ಲಿ ಜನ ಜೀವನ, ಇಲ್ಲಿ ಲೈಫ್ ಈ ಥರ ಇದೆ, ಏನು ಭಯವಿಲ್ಲ. ಸೊ ಪವರ್ ಟಿವಿಯಿಂದ ನಾನು ಶಶಿ ಶಿರಗುಪ್ಪಿ, ಶೆಂಜನ್ ಚೈನಾ, ನಮಸ್ಕಾರ, ಧನ್ಯವಾದಗಳು. ನೋಡಿ ಲೈಫ್ ಅಷ್ಟು ನಾರ್ಮಲ್ ಆಗಿದೆ ಚೈನಾದಲ್ಲಿ, ನಮ್ಗೆ ಏನು ಭಯ ಅನಿಸ್ತಾ ಇಲ್ಲ. ಈಗ ಸೂಪರ್ ಮಾರ್ಕೆಟ್ ಹೋಗಲಿ, ಮೆಟ್ರೋ ಸ್ಟೇಷನ್ ಹೋಗಲಿ, ಎಲ್ಲೇ ಹೋದರೂ ನಮ್ಗೆ ಏನು ಭಯ ಅನಿಸ್ತಾ ಇಲ್ಲ. ಇಲ್ಲಿ ಲೋಕಲ್ ಜನರಿಗೂ ಭಯ ಅನಿಸ್ತಾ ಇಲ್ಲ. ಸೊ ಹೀಗಾಗಿ ನಾನು ಮತ್ತೆ ಒಂದು ಮುಂದೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು ನೀವು, ಜನ ಮಾಸ್ಕ್ ಹಾಕೊಂಡೆಲ್ಲ ಶಾಪಿಂಗ್ ಮಾಡೋಕೆ ಬಂದಿದ್ದಾರೆ. ಅದು ವೀಕೆಂಡಲ್ಲಿ ತುಂಬ ಜಾಸ್ತಿ ಜನ ಇರ್ತಾರೆ. ವೀಕ್ ಡೇಸಲ್ಲಿ ಕಡಿಮೆ, ಅದು ವೀಕ್ ಡೇಸ್ ಇವತ್ತು, ಅದು ಇನ್ನು ಆಫೀಸ್ ಬಿಟ್ಟಿಲ್ಲ. ಇದು ಸಾಯಂಕಾಲ 5:30 ನಂತರ ನೀವು ತುಂಬ ಜನ ನೋಡ್ಬೋದು. ಸೊ ಇಲ್ಲಿ ಲೈಫ್ ಈಗ ತುಂಬ ನಾರ್ಮಲ್ ಆಗ್ತಾ ಇದೆ. ಇಲ್ಲಿ ಜನರು, ಚೈನೀಸ್ ಜನರು ಅಂದರೆ ಇಲ್ಲಿ ಸೇಫ್ ಆಗಿ ಇದ್ದೀವಿ ಅಂತ ಅವ್ರ ಭಾವನೆ ಬರ್ತಾ ಇದೆ. ಹೊರಗಡೆ ಚೈನಾ ಬಿಟ್ಟು ಆಚೆ ಸೇಫ್ ಇಲ್ಲ, ಚೈನಾದಲ್ಲಿ ಸೇಫ್ ಇದೆ ಅಂತ ಅವ್ರಿಗೆ ಭಾವನೆ ಬರ್ತಾ ಇದೆ. ಇವಾಗ ಈ ಥರ ಇದೆ ಇಲ್ಲಿ ಜನ ಜೀವನ, ಇಲ್ಲಿ ಲೈಫ್ ಈ ಥರ ಇದೆ, ಏನು ಭಯವಿಲ್ಲ. ಸೊ ಪವರ್ ಟಿವಿಯಿಂದ ನಾನು ಶಶಿ ಶಿರಗುಪ್ಪಿ, ಶೆಂಜನ್ ಚೈನಾ, ನಮಸ್ಕಾರ, ಧನ್ಯವಾದಗಳು. ಇದರ ಮೊದಲ ಪ್ರತ್ಯಕ್ಷ ವರದಿಯನ್ನು ಗಮನಿಸಿದಿರಿ. ದಿಸ್ ಇಸ್ ನಾಟ್ ಜಸ್ಟ್ ಒನ್ ವಿಡಿಯೋ, ವಿ ಹ್ಯಾವ್ ಸಚ್ ಸೆವೆರಲ್ ವಿಡಿಯೋಸ್. ಅಂಡ್ ಐ ಥ್ಯಾಂಕ್ ಶಶಿ, ನಮ್ಮ ಕರೆಸ್ಪಾಂಡೆಂಟ್, ಚೀನಾದಿಂದ ನೇರವಾಗಿ ಒಂದಿಷ್ಟು ವಿಷಯಗಳನ್ನು ನಮಗೆ ಅವರು ಕಳಿಸ್ಕೊಟ್ಟಿದ್ದಾರೆ. ಆದರೆ ಆತಂಕ ದೂರವಾಗಿದೆ ನಿಜ. ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳೋದರಲ್ಲಿ ಚೀನಾ ಹಿಂದೆ ಬೀಳ್ತಾ ಇಲ್ಲ. ಪ್ರತಿ ಮಾಲ್ಗಳಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ನೀವು ಎಂಟ್ರಿ ಆಗಬೇಕು ಅಂತಂದರೆ ಸ್ಕ್ಯಾನ್ ನಡೆಸ್ತಾರೆ, ನಿಮ್ಮ ಹೆಲ್ತ್ ರಿಪೋರ್ಟ್ನ QR ಕೋಡ್ ಸ್ಕ್ಯಾನಿಂಗ್ ತೊಗೊಳ್ತಾರೆ, ಮತ್ತು ನಿಮಗೆ ಫೀವರ್ ಇದೆಯಾ ಅಂತ ನೋಡ್ತಾರೆ, ಥರ್ಮಲ್ ಸ್ಕ್ರೀನಿಂಗ್ ಮಾಡ್ತಾರೆ, ಥರ್ಮಲ್ ಸ್ಕ್ಯಾನಿಂಗ್ ಮಾಡ್ತಾರೆ. ಆರೋಗ್ಯದ ಬಗ್ಗೆ ಅನುಮಾನ ಏನಾದರೂ ಅವ್ರಿಗೆ ಬಂತು ಅಂತಂದರೆ ಯಾವ ಕಾರಣಕ್ಕೂ ಎಂಟ್ರಿ ಕೊಡೋದಿಲ್ಲ. ಆತಂಕ ಇಲ್ಲ ನಿಜ ಚೀನಾದಲ್ಲಿ, ಆದರೆ ಮುಂಜಾಗ್ರತೆಯನ್ನು ಅವರು ಮರೆತಿಲ್ಲ. ಕೊರೋನಾ ಮುಕ್ತವಾಗಿರುವ ಸದ್ಯದ ಮಟ್ಟಿಗೆ ಚೀನಾದಿಂದ ಪವರ್ ಟಿವಿಯ ಕರೆಸ್ಪಾಂಡೆಂಟ್ ಶಶಿ ಗ್ರೌಂಡ್ ರಿಪೋರ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಬನ್ನಿ, ಆ ಸ್ಕ್ಯಾನಿಂಗ್ ವಿವರಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ಈಗ ಒನ್ಸ್ ಅಗೇನ್ ನಾನು ಶಶಿ ಶಿರಗುಪ್ಪಿ, ಪವರ್ ಟಿವಿಯಿಂದ ಶೆಂಜನ್ ಚಾನಲಲ್ಲಿ. ಇವತ್ತು ನೋಡಿ ನಾನು ಶೆಂಜನ್ ಒಂದು ಮೇನ್ ಸೂಪರ್ ಮಾರ್ಕೆಟಲ್ಲಿ ಬಂದಿದ್ದೆ ನಾನು. ಟೈಮ್ ಇವಾಗ ಸಮಯ ಈಗ 4:15, ಬಟ್ ವೀಕ್ ಡೇ ಟೈಮಲ್ಲಿ ಈ ಸೂಪರ್ ಮಾರ್ಕೆಟಲ್ಲಿ ನೀವು ನೋಡ್ಬೋದು ಓಪನ್ ಆಗಿದೆ, ಜನ ಎಲ್ಲ ಓಡಾಡ್ತಾ ಇದ್ದಾರೆ. ಸೊ ನಾನು ಒಳಗಡೆ ಹೋಗಿ ನೋಡ್ತೀನಿ ನಾನು ಒಳಗಡೆ ಹೇಗಿದೆ ಅನ್ನೋದು. ಲೆಟ್ಸ್ ಗೋ ಇನ್ಸೈಡ್. ಅದು ಸ್ಕ್ಯಾನ್ ಮಾಡಬೇಕು ನಾವು, ಇಲ್ಲಿ ಒಳಗಡೆ ಹೋಗಿ ಸ್ಕ್ಯಾನ್ ಮಾಡಬೇಕು. ಇಲ್ಲಿ ನೋಡಿ ಸ್ಕ್ಯಾನ್ ಇದೆ, ಸ್ಕ್ಯಾನ್ ಮಾಡಿದ್ರೆ ಒಂದು ಸೆಕ್ಯೂರಿಟಿ ಬಿಡೋದು ಒಳಗಡೆ, ಇಲ್ಲಾರೆ ಬಿಡಲ್ಲ. ಹಾಂ
ಹಾಂ, ಈಗ ತಾನೆ ನೋಡಿದ್ರು ಅವನ್ನೆಲ್ಲ ಟೆಂಪರೇಚರ್ ಚೆಕ್ ಮಾಡಿ ಬಿಡ್ತಾನೆ ಒಳಗಡೆ. ನೋಡಿ, ಓಪನ್ ಆಗಿದೆ ಸೂಪರ್ ಮಾರ್ಕೆಟು. ಅದ್ರ ಜನ ಕಡಿಮೆ, ಏನಕ್ಕಂದರೆ ಇವತ್ತು ವೀಕ್ ಡೇ, ಇವತ್ತು ವೀಕ್ ಡೇ, ಇವತ್ತು ಸೊ ವೀಕೆಂಡ್ ಸುಮಾರಲ್ಲಿ ತುಂಬ ಜನ ಇರ್ತಾರೆ. ಬನ್ನಿ ಸೂಪರ್ ಮಾರ್ಕೆಟ್ ನಾನು ತೋರಿಸ್ತೀನಿ ಹೇಗಿದೆ ಅಲ್ಲ, ಸೂಪರ್ ಮಾರ್ಕೆಟ್ ತೋರಿಸ್ತೀನಿ, ಸೂಪರ್ ಮಾರ್ಕೆಟ್ ಹೇಗಿದೆ ಅಲ್ಲ. ನಮಸ್ಕಾರ, ಒನ್ಸ್ ಅಗೇನ್ ನಾನು ಶಶಿ ಶಿರಗುಪ್ಪಿ, ಪವರ್ ಟಿ ವಿಯಿಂದ ಸಂಜನ್ ಚಾನಲಲ್ಲಿ. ಇವತ್ತು ನೋಡಿ, ನಾನು ಸಂಜನ್ ಒಂದು ಮೇನ್ ಸೂಪರ್ ಮಾರ್ಕೆಟಲ್ಲಿ ಬಂದಿದ್ದೆ ನಾನು. ಟೈಮ್ ಇವಾಗ ಸಮಯ ಈಗ 4:30, ಬಟ್ ವೀಕ್ ಡೇ ಟೈಮಲ್ಲಿ ಈ ಸೂಪರ್ ಮಾರ್ಕೆಟಲ್ಲಿ ನೀವು ನೋಡ್ಬೋದು ಓಪನ್ ಆಗಿದೆ, ಜನ ಎಲ್ಲ ಓಡಾಡ್ತಾ ಇದ್ದಾರೆ. ಸೊ ನಾನು ಒಳಗಡೆ ಹೋಗಿ ನೋಡ್ತೀನಿ ನಾನು ಒಳಗಡೆ ಹೇಗಿದೆ ಅನ್ನೋದು. ಲೆಟ್ಸ್ ಗೋ ಇನ್ಸೈಡ್. ಅದು ಸ್ಕ್ಯಾನ್ ಮಾಡ್ಬೇಕು ನಾವು, ಇಲ್ಲಿ ಒಳಗಡೆ ಹೋಗಿ ಸ್ಕ್ಯಾನ್ ಮಾಡ್ಬೇಕು ಇಲ್ಲಿ. ನೋಡಿ, ಸ್ಕ್ಯಾನ್ ಇದೆ, ಸ್ಕ್ಯಾನ್ ಮಾಡಿದ್ರೆ ಒಂದು ಸೆಕ್ಯೂರಿಟಿ ಬಿಡೋದು ಒಳಗಡೆ, ಇಲ್ಲಾರು ಬಿಡಲ್ಲ. ಹಾಂ, ಈಗ ತಾನೆ ನೋಡಿದ್ರು ಅವನ್ನೆಲ್ಲ ಟೆಂಪರೇಚರ್ ಚೆಕ್ ಮಾಡಿ ಬಿಡ್ತಾನೆ ಒಳಗಡೆ. ನೋಡಿ, ಓಪನ್ ಆಗಿದೆ ಸೂಪರ್ ಮಾರ್ಕೆಟು. ಅದ್ರ ಜನ ಕಡಿಮೆ, ಏನಕ್ಕಂದರೆ ಇವತ್ತು ವೀಕ್ ಡೇ, ಇವತ್ತು ವೀಕ್ ಡೇ, ಇವತ್ತು ಸೊ ವೀಕೆಂಡ್ ಸುಮಾರಲ್ಲಿ ತುಂಬ ಜನ ಇರ್ತಾರೆ. ಬನ್ನಿ ಸೂಪರ್ ಮಾರ್ಕೆಟ್ ನಾನು ತೋರಿಸ್ತೀನಿ ಹೇಗಿದೆ ಅಲ್ಲ, ಸೂಪರ್ ಮಾರ್ಕೆಟ್ ತೋರಿಸ್ತೀನಿ, ಸೂಪರ್ ಮಾರ್ಕೆಟ್ ಹೇಗಿದೆ ಅಲ್ಲ. ಕೊರೋನಾ ಮುಕ್ತವಾಯ್ತಲ್ಲ, ಅದಾದ ನಂತರದಲ್ಲಿ ಚೀನಾ ದೇಶ ಎಚ್ಚೆತ್ತುಕೊಂಡಿದೆ. ಯಾವ್ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದೆ. ವೆಟ್ ಮಾರ್ಕೆಟ್ಗಳು, ಮಾಂಸದ ಮಾರುಕಟ್ಟೆಗಳು ಮತ್ತೆ ಸ್ಟಾರ್ಟ್ ಆಗಿದ್ದಾವೆ. ನಾವಿಲ್ಲಿ ಕೋಳಿಗಳನ್ನು ಹೂತ್ ಹಾಕ್ತಾ ಇದ್ದೀವಿ ಕೊರೋನಾ ಬರುತ್ತೆ ಅಂತ. ಅಲ್ಲಿ ಕೋಳಿಗಳನ್ನು ಮತ್ತು ಬೇರೆ ಬೇರೆ ಮಾಂಸಗಳನ್ನು ಭಾಳ ಅದ್ಭುತವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಚೀನಾದ ಜನ ಮಾಂಸ ಖರೀದಿಯಲ್ಲಿ ನಿರತರಾಗಿದ್ದಾರೆ. ಈ ಶೆನ್ಝನ್ ಇದೆಯಲ್ಲ, ಹಾಂಗ್ಕಾಂಗಿಂದ ಭಾಳ ದೂರ ಇಲ್ಲ. ಇದು ಹಾಂಗ್ಕಾಂಗ್ ಇಸ್ ಅ ಸಪ್ರೇಟ್ ಎಂಟೈಟಿ ಆಫ್ ಚೈನಾ. 1997 ಅದು ಸಪ್ರೇಟ್ ಆಗಿದ್ದು, ಇನ್ನು ಭಾಳ ದೂರ ಏನಿಲ್ಲ. ಅದು ವುಹಾನ್ಗೂ ಶೆನ್ಝನ್ಗೂ ಭಾಳ ದೂರ ಇದೆ. ಅಂದರೆ ನಮ್ಮ ಬೆಂಗಳೂರಿಗೂ ಆಲ್ಮೋಸ್ಟ್ ನೀವು ಮುಂಬೈಗೂ ಇರುವಷ್ಟು ದೂರ ಇದೆ ವುಹಾನ್ ಮತ್ತು ಶೆನ್ಝನ್ಗೆ. ಆದರೆ ಕಂಪ್ಲೀಟ್ಲಿ ಏಲಿಯನೇಟ್ ಆಗಿದೆ ಚೈನಾ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದಾಗತ್ತೆ. ಚೀನಾದ ಮಾಂಸದ ಮಾರುಕಟ್ಟೆಯಲ್ಲಿ ಪವರ್ ಟಿ ವಿ ಒಂದು ಗ್ರೌಂಡ್ ರಿಪೋರ್ಟ್ ನಡೆಸಿದೆ, ಅಲಾಂಗ್ ವಿತ್ ಅವರ್ ಕರೆಸ್ಪಾಂಡೆಂಟ್ ಶಶಿ. ಶಶಿ ಚೈನಾದಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಕರೆಸ್ಪಾಂಡೆಂಟ್ ಕೂಡ. ಹೌದು, ಅವರು ಡೀಟೇಲ್ಸ್ ಕಳಿಸ್ಕೊಟ್ಟಿದ್ದಾರೆ. ಬನ್ನಿ, ವಿ ವಿಲ್ ನಾವು ಗೋ ಟು ದಿ ವೆಟ್ ಮಾರ್ಕೆಟ್ ಆಫ್ ಚೈನಾ. ನೋಡಿ, ನನ್ನ ಹಿಂದ್ಗಡೆ ಚಿಕನ್ ಓಪನ್ ಆಗಿ ಚಿಕನ್ ಮಾರ್ತಾ ಇದ್ದಾರೆ. ಸೊ ಚಿಕನ್ ಬ್ಯಾನ್ ಆಗಿಲ್ಲ, ಎಲ್ಲ ಒಳ್ಳೆ ಒಳ್ಳೆ ಚಿಕನ್ ಇದೆ ಇಲ್ಲಿ, ಚಿಕನ್ ಬ್ಯಾನ್ ಆಗಿಲ್ಲ. ಲೈಫ್ ತುಂಬ ನಾರ್ಮಲ್ ಆಗ್ತಾ ಇದೆ ಇಲ್ಲಿ, ನೋಡ್ಬೋದು. ನೋಡಿ, ನನ್ನ ಹಿಂದ್ಗಡೆ ಚಿಕನ್ ಓಪನ್ ಆಗಿ ಚಿಕನ್ ಮಾರ್ತಾ ಇದ್ದಾರೆ. ಸೊ ಚಿಕನ್ ಬ್ಯಾನ್ ಆಗಿಲ್ಲ, ಎಲ್ಲ ಒಳ್ಳೆ ಒಳ್ಳೆ ಚಿಕನ್ ಇದೆ ಇಲ್ಲಿ, ಚಿಕನ್ ಬ್ಯಾನ್ ಆಗಿಲ್ಲ. ಲೈಫ್ ತುಂಬ ನಾರ್ಮಲ್ ಆಗ್ತಾ ಇದೆ ಇಲ್ಲಿ, ನೋಡ್ಬೋದು. ನೋಡಿ, ನನ್ನ ಹಿಂದ್ಗಡೆ ಚಿಕನ್ ಓಪನ್ ಆಗಿ ಚಿಕನ್ ಮಾರ್ತಾ ಇದ್ದಾರೆ. ಸೊ ಚಿಕನ್ ಬ್ಯಾನ್ ಆಗಿಲ್ಲ, ಎಲ್ಲ ಒಳ್ಳೆ ಒಳ್ಳೆ ಚಿಕನ್ ಇದೆ ಇಲ್ಲಿ, ಚಿಕನ್ ಬ್ಯಾನ್ ಆಗಿಲ್ಲ. ಲೈಫ್ ತುಂಬ ನಾರ್ಮಲ್ ಆಗ್ತಾ ಇದೆ ಇಲ್ಲಿ, ನೋಡ್ಬೋದು. ಗಮನಿಸಿದ್ರಲ್ಲ ನೀವು, ಮಾಂಸದ ಮಾರುಕಟ್ಟೆಯನ್ನು ಗಮನಿಸಿದ್ರಿ, ಸೂಪರ್ ಮಾರ್ಕೆಟ್ ಗಮನಿಸಿದ್ರಿ, ಜೊತೆಗೆ ಮಾಲ್ ಗಮನಿಸಿದ್ರಿ. ಇದು ಶೆನ್ಝನ್ ಅನ್ನುವ ನಗರ. ಇದು ಶೆನ್ಝನ್ ಯಾವುದು ನಗರ ಅನ್ನೋದು ನಿಮಗೇನಾದರೂ ಐಡಿಯಾ ಇದೆಯಾ? ಡ್ಯೂ ಯು ಹ್ಯಾವ್ ಎನಿ ಐಡಿಯಾ ವಿಚ್ ಸಿಟಿ ದಿಸ್ ಶೆನ್ಝನ್ ಈಸ್? ನೀವೇನಾದರೂ ಮೊಬೈಲ್ ಫೋನ್ಗಳನ್ನು ಪರ್ಚೇಸ್ ಮಾಡಿರೋರಾಗಿದ್ದರೆ, ಅಫ್ಕೋರ್ಸ್ ಎಲ್ಲರೂ ಪರ್ಚೇಸ್ ಮಾಡಿರ್ತೀರಿ, ನಿಮ್ಮ ಮೊಬೈಲ್ ಫೋನ್ಗಳ ಡಬ್ಬಾನ ಹಿಂದ್ಗಡೆ ಒಂದ್ಸಲ ತಿರುಗಿಸ್ ನೋಡಿ. ಶೆನ್ಝನ್ ಈಸ್ ಲೈಕ್ ನೋಯ್ಡಾ ಆಫ್ ಇಂಡಿಯಾ. ಅಂದರೆ ಪ್ರಪಂಚದ ಆಲ್ಮೋಸ್ಟು 99%ನಷ್ಟು ಮೊಬೈಲ್ ಫೋನ್ಗಳು, ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಗಳು ಎಲ್ಲವೂ ಕೂಡ ಮ್ಯಾನುಫ್ಯಾಕ್ಚರ್ ಆಗೋದು, ಇನ್ಕ್ಲೂಡಿಂಗ್ ಆ್ಯಪಲ್, ಇನ್ಕ್ಲೂಡಿಂಗ್ ಸ್ಯಾಮ್ಸಂಗ್, ಇನ್ಕ್ಲೂಡಿಂಗ್ ಆಲ್ ಆಫ್ ಯುವರ್ ಓಪೋ ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ,
ಅದು ಶೆನ್ಝನ್ನಲ್ಲಿ ಅತಿ ದೊಡ್ಡ ಮಾರುಕಟ್ಟೆ ಅದು ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್ಗೆ. ಮತ್ತು ಸಾವಿರ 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 ಸಂಖ್ಯೆಯಲ್ಲಿ ಬೇರೆ ಬೇರೆ ದೇಶಗಳಿಂದ ಜನ ಬರ್ತಾರೆ. ನಮ್ಮ ಮೈಕ್ರೋಮ್ಯಾಕ್ಸ್ ಆಗಿರ್ಬೋದು, ಲೆನೋವೋ, ವಿವೋ, ಒಪ್ಪೋ, ಆರ್ ರಿಯಲ್ಮಿ, ಶಾಮಿ, ಎಲ್ಲವೂ, ರೆಡ್ಮಿ ಅದೇನೋ ಕರಿತೀರಲ್ಲ, ಎಲ್ಲವೂ ಇಟ್ ಗೆಟ್ಸ್ ಮ್ಯಾನುಫ್ಯಾಕ್ಚರ್ಡ್, ಗೆಟ್ಸ್ ಅಸೆಂಬಲ್ಡ್ ಇನ್ ಶೆನ್ಝನ್. ಇಟ್ ಈಸ್ ಸಚ್ ಎ ವಾಸ್ಟ್ ಸಿಟಿ, ಸಚ್ ಎ ಬಿಗ್ ಹ್ಯೂಜ್ ಸಿಟಿ. ಅಲ್ಲಿಂದ ನಮಗೆ ಸಿಕ್ಕಂಥ ಗ್ರೌಂಡ್ ರಿಪೋರ್ಟ್, ಅಲ್ಲಿಂದ ಹಾಂಗ್ಕಾಂಗ್, ದಿ ಸಪರೇಟೆಡ್ ಹಾಂಗ್ಕಾಂಗ್ ಈಸ್ ಅಬೌಟ್ ಫ್ಯೂ ಕಿಲೋಮೀಟರ್ಸ್, ಕೆಲವು ಕಿಲೋಮೀಟರ್ಗಳ ದೂರ. 97ನಲ್ಲಿ ಹಾಂಗ್ಕಾಂಗ್ ಚೈನಾದಿಂದ ಸಪರೇಟ್ ಆಯಿತು, ಮತ್ತು ಅವರ ನಡುವೆ ಈಗ ಒಂದಿಷ್ಟು ಎಕ್ಸ್ಟ್ರಾಡಿಷನ್ ಬಿಲ್ಗೆ ಸಂಬಂಧಪಟ್ಟಂತೆ ಹೋರಾಟಗಳು ನಡೀತಿರೋದು ನಿಮಗೆ ಭಾಳ ಚೆನ್ನಾಗಿ ಗೊತ್ತು. ಸೊ ಇಷ್ಟಾಯ್ತಲ್ಲ, ಟ್ರಾಫಿಕ್ ಹೇಗಿದೆ? ನಾವು ಇಲ್ಲಿ ಬೆಂಗಳೂರಿನ ಬಗ್ಗೆ ನೋಡ್ತಾ ಇದ್ದೀವಿ, ಓ ಜನ ಓಡಾಡ್ತಾ ಇಲ್ಲ, ಜನ ಓಡಾಡ್ತಾ ಇಲ್ಲ, ಜನ ಓಡಾಡ್ತಾ ಇಲ್ಲ. ಇನ್ನು ಕೆಲವು ಕಡೆಗಳಲ್ಲಿ ಸಂಪೂರ್ಣ ಕ್ವಾರಂಟೈನ್ ಆಗೋಗಿದ್ದಾವೆ, ಇಟಲಿ ಮತ್ತು ಇರಾನ್ ಹಾಗೂ ಬೇರೆ ಬೇರೆ ಕಡೆಗಳಲ್ಲಿ. ಬಟ್ ವಾಟ್ ಅಬೌಟ್ ಶೆನ್ಝನ್ಸ್ ಟ್ರಾಫಿಕ್? ಅದನ್ನು ಗಮನಿಸೋಣ ಒಂದಿಷ್ಟು ಮ್ಯಾಸಿವ್ ಅಪ್ಡೇಟ್ಗಳ ಮುಂದೆ, ಜೊತೆಗೆ ಫುಟೇಜ್ ನಾವಿಡ್ತೀವಿ ಈಗ ಬನ್ನಿ. ನೋಡಿ, ಪವರ್ ಟಿ ವಿ ಗ್ರೌಂಡ್ ರಿಪೋರ್ಟನ್ನು ನಡೆಸಿದೆ. ಕೊರೋನಾ ಆತಂಕ ಬಿಟ್ಟು ಚೀನಾದ ಜನ ರಸ್ತೆಗಿಳಿದಿದ್ದಾರೆ ಇನ್ ಶೆನ್ಝನ್. ಬಟ್ ವುಹಾನಲ್ಲಿ ಪರಿಸ್ಥಿತಿ ಕ್ವಾರಂಟೈನ್ಡ್ ಆಗಿದೆ ಇವಾಗ ಸದ್ಯದ ಮಟ್ಟಿಗೆ. ಆದರೆ ಈಗಾಗಲೇ ಶೆನ್ಝನ್ನಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಟ್ರಾಫಿಕ್ ಜಾಮ್ ಮತ್ತೊಮ್ಮೆ ಶುರುವಾಗೋಗಿದೆ. 150 crores ಚೀನಾದ ಜನಸಂಖ್ಯೆ, ಏನು ಕಡಿಮೆ ಇಲ್ಲ ಅವ್ರ ಜನಸಂಖ್ಯೆ. ಕೊರೋನಾದಿಂದ ಇದೇ ಚೀನಿಯ ರಸ್ತೆಗಳು ಖಾಲಿ ಖಾಲಿಯಾಗಿದ್ವು. ಈಗ ಕೊರೋನಾ ಮುಕ್ತವಾದ ನಂತರದಲ್ಲಿ ಸಹಜ ಸ್ಥಿತಿಗೆ ಚೈನಾ ವಾಪಸ್ ಬಂದಿದೆ. ಇಟ್ ಈಸ್ ನಾಟ್ ಶೆನ್ಝನ್, ಇಟ್ ಈಸ್ ಶೆನ್ಝನ್, ಐ ಟೋಲ್ಡ್ ಯು. ಸೊ ಪವರ್ ಟಿ ವಿ ಗ್ರೌಂಡ್ ರಿಪೋರ್ಟನ್ನು ನಡೆಸಿದೆ. ನಾರ್ಮಲ್ ಆಗಿದೆ ಅಂದ್ರೆ ಈಗ ಸಾಯಂಕಾಲ 4 ಗಂಟೆ ನೋಡಿ, ಸಾಯಂಕಾಲ 4 ಗಂಟೆಯಲ್ಲಿ ಟ್ರಾಫಿಕ್ ನೋಡಿ ಎಷ್ಟು ಟ್ರಾಫಿಕ್ ಇದೆ. ನೀವು ಅದೇ ಸಾಯಂಕಾಲ 5:30 to 6 ಗಂಟೆ ಮೇಲೆ ನೀವು ಇಮ್ಯಾಜಿನ್ ಮಾಡ್ಕೋಬಹುದು, ಇನ್ನ ಟ್ರಾಫಿಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಬರೀ ಸಾಯಂಕಾಲ 5 ಗಂಟೆ ಟೈಮಲ್ಲಿ ಇವತ್ತಿಂದು ಪರಿಸ್ಥಿತಿ ಹೀಗಿದೆ. ಇದೊಂದು ನಾನು ಒಂದು ಇಲ್ಲಿ ಒಂದು ಇದರಲ್ಲಿದ್ದೀನಿ, ಒಂದು ಸಿಗ್ನಲ್ ಸರ್ಕಲಲ್ಲಿ ಇದ್ದೀನಿ ನಾನು. ಇದನ್ನು ಹೇಳುವ ಇದರಿಂದ ನೀವು ನೋಡ್ಬೋದು ಟ್ರಾಫಿಕ್ ಹೇಗಿದೆ ಅಂಥೇಳಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ನೋಡ್ತಾ ಇರಿ ಪವರ್ ಟಿ ವಿ ವತಿಯಿಂದ. ನಾನು ಶಶಿ ಶಿರಗುಪ್ಪಿ, ಶೆನ್ಝನ್, ಚೈನಾ. ಎಷ್ಟು ನಾರ್ಮಲ್ ಆಗಿದೆ ಅಂದರೆ ಈಗ ಸಾಯಂಕಾಲ 4 ಗಂಟೆ ನೋಡಿ, ಸಾಯಂಕಾಲ 4 ಗಂಟೆಯಲ್ಲಿ ಟ್ರಾಫಿಕ್ ನೋಡಿ ಎಷ್ಟು ಟ್ರಾಫಿಕ್ ಇದೆ. ನೀವು ಅದೇ ಸಾಯಂಕಾಲ 5:30 to 6 ಗಂಟೆ ಮೇಲೆ ನೀವು ಇಮ್ಯಾಜಿನ್ ಮಾಡ್ಕೋಬೋದು, ಇನ್ನು ಟ್ರಾಫಿಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಬರೀ ಸಾಯಂಕಾಲ 5 ಗಂಟೆ ಟೈಮಲ್ಲಿ ಇವತ್ತಿಂದು ಪರಿಸ್ಥಿತಿ ಹೀಗಿದೆ. ಇದೊಂದು ನಾನು ಒಂದು ಇಲ್ಲಿ ಒಂದು ಇದರಲ್ಲಿದ್ದೀನಿ, ಒಂದು ಸಿಗ್ನಲ್ ಸರ್ಕಲಲ್ಲಿ ಇದ್ದೀನಿ ನಾನು. ಇದನ್ನು ಹೇಳುವ ಇದರಿಂದ ನೀವು ನೋಡ್ಬೋದು ಟ್ರಾಫಿಕ್ ಹೇಗಿದೆ ಅಂಥೇಳಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ನೋಡ್ತಾ ಇರಿ ಪವರ್ ಟಿ ವಿ ವತಿಯಿಂದ. ನಾನು ಶಶಿ ಶಿರಗುಪ್ಪಿ, ಶೆನ್ಝನ್, ಚೈನಾ. ಅಫ್ಕೋರ್ಸ್, ಚೈನಾ ಏನೋ ಕೊರೋನಾ ಮುಕ್ತವಾಗಿಬಿಟ್ಟಿದೆ. ಅಲ್ಲಿ ಸ್ಥಾಪಿಸಿದಂಥ ಎಲ್ಲ ಟೆಂಪ್ರರಿ ಆಸ್ಪತ್ರೆಗಳನ್ನು ಅವರು ಈಗಾಗಲೇ ನಿರ್ನಾಮ ಮಾಡಿದ್ದಾರೆ, ಧ್ವಂಸಗೊಳಿಸಿದ್ದಾರೆ. ಮತ್ತು ಹೆಚ್ಚಿಗೆ ಕರೆಸ್ಕೊಂಡಿದ್ದಂಥ ಡಾಕ್ಟರ್ಗಳನ್ನು ಮತ್ತು ಮೆಡಿಕಲ್ ಸ್ಟಾಫ್ಗಳನ್ನು ಅವರವರ ಊರುಗಳಿಗೆ ನೀವು ಹೊರಟುಬಿಡಿ ಅಂತ ವಾಪಸ್ ಕಳಿಸಿದ್ದಾರೆ. ಜನ ಕೂಡ ಆತಂಕದಿಂದ ಮುಕ್ತರಾಗಿದ್ದಾರೆ, ಹೊರಗಡೆ ಬರ್ತಿದ್ದಾರೆ. ಆದರೆ ಕಳೆದ ನವೆಂಬರ್ನಲ್ಲಿ ಚೈನಾಗೆ ಗೊತ್ತಾಯಿತು ಈ ಥರದೊಂದು ವೈರಸ್ ಇದೆ ಅಂತ. ಜನವರಿ ಫೆಬ್ರವರಿ ತನಕ ಇಡೀ ವಿಶ್ವಕ್ಕೆ ಬಾಯಿ ಬಿಡಲೇ ಇಲ್ಲ. ಒಬ್ಬ ವಿಜ್ಞಾನಿ ಸೈಂಟಿಸ್ಟ್ ಡಾಕ್ಟರ್ ಲೀ ಅಂತ ಆತನ ಹೆಸರು. ಆತ ಕಳಿಸಿದಂಥ ಸಂದೇಶ, ಆತ ಮೊದಲಿಗೆ ಪತ್ತೆ ಹಚ್ಚುತ್ತಾನೆ ಇದು ಸಾರ್ಸ್ ಅಲ್ಲ ಅಥವಾ ಮಿಡಲ್ ಈಸ್ಟರ್ನ್ ರೆಸ್ಪಿರೇಟರಿ ಸಿಂಡ್ರೋಮ್ ಅಲ್ಲ, ಇದು ಇದಕ್ಕಿಂತ ದೊಡ್ಡದಾಗಿರುವ ಏನೋ ವೈರಸ್ ಬಂದು ಬಡ್ಕೊಂಡಿದೆ ಅಂತ ಆತ ಚೈನಾದ ಗೌರ್ಮೆಂಟ್ಗೆ, ಕಮ್ಯುನಿಸ್ಟ್ ಗೌರ್ಮೆಂಟ್ಗೆ ಆತ ಹೇಳ್ತಾನೆ. ಬಟ್ ಇವರ್ಯಾರೂ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಏ ಏನೋ ಅಂದ್ ನೀನು ದೇಶದ್ರೋಹ ಮಾಡ್ತೀಯ ಅಂತ ಆತನಿಗೆ ನೋಟಿಸ್ ಕಳಿಸ್ತಾರೆ. ಆಮೇಲೆ ಇವರು ಮುಚ್ಚಿಟ್ಕೊಂಡಿದ್ದು ಎಷ್ಟು ದಿನ ಮುಚ್ಚಿಟ್ಕೊಳ್ತೀರಿ ಒಳಗಡೆ ಇರೋ ಹುಣ್ಣನ್ನು, ಒಂದಿನ ಹೊರಗೆ ಬರಬೇಕಲ್ವೇ. ಹೀಗೆ ಅದು ಹೊರಗೆ ಬಂತು. ಬಟ್ ಇಫ್ ದೆವರ್ ಲಿಟ್ಲ್ ಅರ್ಲಿಯರ್, ಒಂದು ಸ್ವಲ್ಪ ಬೇಗನೆ ಏನಾದರೂ ಕ್ರಮಗಳ ಬಗ್ಗೆ ಆಲೋಚನೆ ಮಾಡಿದ್ದಿದ್ರೆ ಇವತ್ತು ಇಟಲಿ ಈ ದುಸ್ಥಿತಿಗೆ ಬರ್ತಿರ್ಲಿಲ್ಲ, ಇರಾನ್ ಈ ದುಸ್ಥಿತಿಗೆ ಬರ್ತಾ ಇರಲಿಲ್ಲ. ನಾವು ಆರಂಭದಲ್ಲಿ ಅಂದ್ಕೊಂಡ್ವಿ ಏನೋ ನಾರ್ಮಲ್ ಫ್ಲೂ ಇದ್ದಂಗಿದೆ ಅಂತ. ಬಟ್ ಇಲ್ಲಪ್ಪ, ಮೀಡಿಯಾದವ್ರನ್ನ ಬೈತಾ ಕೂತ್ಕೊಂಡ್ರೆ ಆಗಲ್ಲ, ಹೆದರಿಸ್ತಾರೆ ಹೆದರಿಸ್ತಾರೆ ಅಂತ. ಇವಾಗ ಇದು ಚೀನಾ ಮತ್ತು ಇಟಲಿ ಮತ್ತು ಇರಾನ್, ಅಮೇರಿಕಾ ಗಮನಿಸಿ, ದಿನಕ್ಕೆ 400-500 ಜನ ಸಾಯ್ತಿದ್ದಾರೆ, ಉದುರುಬಿದ್ದು ಸಾಯ್ತಿದ್ದಾರೆ. ಸಮಥಿಂಗ್ ವಿ ಶುಡ್ ಬಿ ವೆರಿ ವೆರಿ ಕೇರ್ಫುಲ್ ಆಫ್. ಕರ್ನಾಟಕದ ಗೌರ್ಮೆಂಟ್ ಬಹಳ ಒಳ್ಳೆ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಎಸ್ಪೆಷಲಿ ಐ ಕಂಗ್ರಾಜ್ಯುಲೇಟ್ ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ನ ಸುಧಾಕರ್ ಅವರನ್ನ ಹಾಗೂ ಆರೋಗ್ಯ ಸಚಿವರಾಗಿರುವ ಶ್ರೀರಾಮುಲು ಅವರನ್ನು.
ಆದರೆ ಉತ್ತರ ಕರ್ನಾಟಕಕ್ಕೆ ಒಂದು ಲ್ಯಾಬ್ನ ಬಗ್ಗೆ ದಯವಿಟ್ಟು ಆಲೋಚನೆ ಮಾಡಿ. ಅದು ಬೇಕೇ ಬೇಕು ಸರ್, ಇಟ್ ಈಸ್ ಅಬ್ಸಲ್ಯೂಟ್ಲಿ ನೆಸೆಸರಿ. ಅದು ಖಂಡಿತವಾಗಲೂ ಕೂಡ ಅವಶ್ಯಕತೆ ಇದ್ದೇ ಇದೆ. ಕಾರಣ ನಾನು ಹೇಳ್ತೀನಿ ನೋಡಿ, ಬೆಂಗಳೂರು ಮೆಡಿಕಲ್ ಕಾಲೇಜು ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ ಇರಲಿ, ಆಯಿತಾ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ಫೀಲ್ಡ್ ಯೂನಿಟ್ ಬೆಂಗಳೂರಿನಲ್ಲಿದೆ, ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟು ಮೈಸೂರಿನಲ್ಲಿದೆ, ಹಾಸನ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ಸು ಹಾಸನದಲ್ಲಿದೆ, ಶಿವಮೊಗ್ಗ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ಸು ಶಿವಮೊಗ್ಗದಲ್ಲಿದೆ. ಬಟ್ ವಾಟ್ ಅಬೌಟ್ ನಮ್ಮ ಬಳ್ಳಾರಿ, ನಮ್ಮ ಕಲಬುರಗಿ, ನಮ್ಮ ರಾಯಚೂರು, ನಮ್ಮ ಯಾದಗಿರಿ, ನಮ್ಮ ಉತ್ತರ ಕರ್ನಾಟಕ? ಇಲ್ವಲ್ಲ. ಸೊ ಪ್ಲೀಸ್ ಡೂ ಇಟ್.